Ready? Smile. Everyone, I'm Amrita and welcome to my channel, or welcome back to my channel. And today, ನಿಮಗೇನು ತೋರಿಸಿದಲ್ಲ ನಾನು card mavinkai, and she's preparing that, and I think so I'm gonna be giving you a recipe also. Like it will be a separate video, or else I'll just tell you in this video too, like do this, do that. So yeah, so be there, watch all my video, watch my video too. And so, so let's just get into it. I'm just watching Infinity War, Infinity War. So yeah, enjoying. I have already seen this movie, already nodidini, but still time pass alla yen madodu, just like going around the hall and like just roaming. So yeah, let's go see what mommy is doing. ಮಮ್ಮಿ ಈಗ ಮಾವಿನಕಾಯಿ ಇದು ಗ್ರೇವಿ ಇದರಲ್ಲಿ ಮಾಡ್ತಾರೆ. ಇದು ಮಣ್ಣಿನ ಮಡಿಕೆ ಸ್ಮೆಲ್ ನೋಡಮ್ಮಿ ಪಕ್ಕದಲ್ಲ. ಸಿಪ್ಪೆ ತಗೊಳಕ್ ಬಂದಿದೆ ಮಾವಿನಿಗೆ. ಸಕ್ಕದಾಗಿರ್ತದೆ ಸಿಪ್ಪೆ. I just love this. ಮಾವಿನಕಾಯಿ ನನಗೆ ತುಂಬ ಇಷ್ಟ. ನಾನು ಹಾಗೆ ಬರ್ತಾರೆ ಚುಸ್ಕಿ ಮಾವಿನಕಾಯಿ ಅಂತ. ನಮ್ಮ ಕಡೆ ರಸ ಫುಲ್ಲು ಬರ್ತದೆ ಹೊರಗಡೆ. ಹಂಗೆ ಅಂಕಿ ತಿನ್ನೋದು, ಅದನ್ನ ಕಟ್ ಮಾಡಿ ತಿನ್ನೋದಲ್ಲ, ಹಂಗೆ ಹತ್ತೋದು ಒಳಗಡೆದು ಹೊಟ್ಟೆ ಅದು ಹಂಗೆ ಹೊಡೆ ಬರ್ತಾರೆ. ಸಕ್ಕದಾಗಿದೆ ಅದು ಮಾತ್ರ. ಅದು ಇತ್ತಲ್ಲ, ಐ ಡೋಂಟ್ ಥಿಂಕ್ ಸೊ ಸಿಗ್ತದೆ ಈಗ. ಆ್ಯಂಡ್ ವಿ ಕೆನಾಟ್ ಇವನ್ ಗೋ ಔಟ್ ಆಲ್ಸೋ ಸೋ ಮಚ್. ಸೊ ಲೆಟ್ಸ್ enjoy the mavinkai with this node. Aita, so this mavinkai is also there. You mavinkai like you talk about it. So illi mavinkai ಈಗ ಆಯ್ತಾ ಈಗ ಕುದಿಬೇಕು. ಹೌದಾ, ತುಂಬ ಚೆನ್ನಾಗಿದೆಯಾ? ತಿನ್ನಮ್ಮಿ, ಇನ್ನೂ ಇದೆ ಮಾವಿನಕಾಯಿ, ತಿನ್ನು, ಚೆನ್ನಾಗಿ ತಿನ್ನು. ಹಾವಿ ನೀರು ಬರ್ತದೆ ಅದಕ್ಕೆ ನೋಡಿ. ಗ್ಯಾಸ್ ಹಾಕೋದು ಕುದಿತಾ ಇರೋದು. ಗ್ಯಾಸ್ ಈಟ್ ಸ್ವಲ್ಪ ಮಮ್ಮಿ ಬಿಟ್ಟಿದ್ರು, ಅದು ಸ್ವಲ್ಪ ನೀಟಾಗಿ ಮಸಾಲ ಎಲ್ಲ ಒಳಗಡೆ ಹೋಗಲಿ ಅಂತ. ಆ್ಯಂಡ್ ಡ್ಯಾಡಿ ಬೋದ ಲೈಕ್ ಈಟಿಂಗ್ ಜಾಕ್ ಫ್ರೂಟ್. ಅದಕ್ಕೆ ತಿನ್ಬಾರ್ದಾ? ಹೊಟ್ಟೆ ಹಸಿ. ಕೊಡಮ್ಮಿ, ಇದು ಬೇಡ, ಇದಿಷ್ಟು ಬೇಡ. ಆಯ್ತು, ಅದು ಬೇಡ. ಸಖತ್ತಾಗಿ ಮುಂಚೆ ಇದು ಚಂದ ಇಬ್ಬರು ಕೂತ್ಕೊಂಡು. ಡ್ಯಾಡಿ ಸ್ಮೈಲ್. ಈ ಒಮ್ಮೆ ಡ್ಯಾಡಿ ಹಂಗೆ ಕುಯ್ತಾ ತಿಂದು ಬಿಡ್ತಾವೆ ಅರ್ಧ ಪಾಲು. ಮಿನ್ನ ಸ್ಮೈಲ್. ಹೌದಾ? ಗುರು ನಮ್ಮಲ್ಲಿ ಇದ್ದಾರೆ. ಇವ್ರು ತಿಂತವ್ರ ಹಂಗೆ ನೋಡು. ಬಾಯಿ ಪುಟ್ಟು ಬಾಯಿ ಸ್ವಲ್ಪ ಫೋಟೋ ತೆಗಿ. ಸಕ್ಕತ್ತಾಗಿದೆ ನೀರು. ರೆಡಿ ಮಾಡ್ಕೊಂಡು ತಿನ್ಕೊಳಕ್ಕಾಗ್ತಿಲ್ಲ, ಕೈಗೆ ರೆಡಿ ಮಾಡಿ ಕೊಡ್ಬೇಕೇನೆ. ಅದ್ರಲ್ಲಿ ಈಗ ಏನು ಕುಯ್ದು ಬಿಡ್ತೀನಲ್ಲ ಅದು ಸಹ. ಕುಯ್ದು ಬಿಡ್ತೀನಿ, ಅದು ಮೆತ್ತಗೆ ನಾಳೆ ತಿನ್ನೋಕ್ಕಾಗಿಲ್ಲ. ಆಗ ಕೂತಿದ್ರಂತ, ಊಟದ ತಿಂತಿದ್ರಂತ. ಪರವಾಗಿಲ್ಲ, ಸಾಯಂಕಾಲ ಏನು ತಿನ್ಬೇಡ. ಎಕ್ಸರ್ಸೈಸ್ ಮಾಡೋಕ್ಕಿಲ್ಲ. ನೀ ಯಾಕೆ ಕೂರಕ್ಕೆ, ನಿಂಗೆ ಯಾರು ಕೂತ್ಕೊಳ್ಳೋಕ್ಕೆಲ್ಲ, ನೀ ಸುಮ್ಮನೆ ಹೋಗ್ಬಿಟ್ಟಿದ್ರ ಮೇಲೆ. ಡ್ಯಾಡಿಗೆ ಒಂದು ಕಂಪ್ನಿ ಬೇಕು. ನಾನು ಕರ್ತೆ ಇಲ್ಲ ಪುಟ್ಟು, ಬಾಗಿಲು ಹಾಕೊಂಡಿದ್ದೆ. ನಮ್ಮ ಮಟ್ಟಿಗೆ ಹೋಗಿದ್ದು. She's busy in eating. ನಾನು ಜಾಸ್ತಿ ತಿನ್ಬೇಡ, ಎಕ್ಸರ್ಸೈಸ್ ಮಾಡಬೇಕು.
She has to do her exercise, but still she just loves ಹಲಸಿನಕಾಯಿ. So I have ನನಗೆ ತುಂಬ ಐಬ್ರೋಸ್ ಬಂದ್ಬಿಟ್ಟಿದೆ, ಲೈಕ್ ಎಕ್ಸ್ಟ್ರಾ ಐಬ್ರೋಸ್. ಸೊ ನಾನು ಅದನ್ನ ಈಗ ರಿಮೂವ್ ಮಾಡಬೇಕು. ಆ್ಯಂಡ್ ಯು ಹ್ಯಾವ್ ಸೀನ್ ಇನ್ ಮೈ ಅದರ್ ವೀಡಿಯೋಸ್ ದ್ಯಾಟ್ I do it by myself, and I just use the plucker and I just pluck them out, the unwanted thing. So here I am. Yeah, and I'm just plugging them out. Pain, starting ಸ್ವಲ್ಪ ಆಯ್ತದೆ, ಅದಾದಮೇಲೆ you'll be used to it. ಸೊ ನನಗೆ ಸ್ವಲ್ಪ ಲೈಕ್ ಪೇನ್ ಆಯ್ತದೆ, and then some ರೆಡ್ ಆಗಿ ಆಗ್ಬಿಡ್ತಾರೆ, and then it will be fine. So do it by yourself. Just do it at home. Eyebrows are done. ಈಗ ಹೋಗಿ ಫುಲ್ ಮುಖ ಎಲ್ಲ ನೀಟಾಗಿ ತೊಳ್ಕೊಂಡು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಬಿಡ್ತೀನಿ. So I'll just go wash my face and come back. So yeah, Irfan Khan, he passed away. He was having cancer. He was not affected by COVID-19. He was having cancer. Yeah, recently on movie release ಆಗಿತ್ತು, Angrezi Medium, and he's a very good actor, literally. He does acting, it's really realistic, we'll miss his acting. Yeah, and I'm done. So ಬಾಯ್ಲಿ ಬಾ, ಈ ಕಡೆ ಬಾ. ಅಯ್ಯೋ, ಅನ್ನ ಉಂಟು ಬಾಯ್ಲಿ. ಒಳಗಡೆ ನುಗ್ಬಿಟ್ಟಿದೆ ಪಾಪ. ಇಟ್ ವಾಸ್ ಹ್ಯಾವಿಂಗ್ ಅ ಫುಡ್ ಇನ್ ಹರ್ ಮೌತ್, ಆ್ಯಂಡ್ yeah, Miss Sagi, she just came inside the house, and she's in the kitchen and she's not finding the way to go out. So I have just off the light, so we'll see will she go out or what. ಕಿಟಕಿಲೆ ಕೂತಿದೆ ಅಲ್ಲಿ, ಹೋಗಿ ಮೈ ಡಿಯರ್. ನೋಡಿ ನಿಂತ್ಕೊಂಡು ಕೂತ್ಕೊಂಡು ನೋಡ್ತಾವೆ. ಹಾಕೋಬಿಟ್ಟಿದೆ ಡ್ಯಾಡಿ ಆಲ್ರೆಡಿ, ಲೈಕ್ ಸ್ವಲ್ಪ ವಿಂಡೋ ಓಪನ್ ಮಾಡಿದ್ದಾರೆ ಹಿಂದಿಗೆ, ಬಟ್ ಸ್ಟಿಲ್ the bird is stuck there only. See, look at that bird over there. Yeah, over there. So but confusion is, this is a mummy bird ಅನಿಸ್ತದೆ. Mummy was like saying ki ಏನಾದ್ರು ನಾವು ಮುಟ್ಬಿಟ್ರೆ ಅದು ಹೋಗಲ್ಲ ಅಂತೆ ವಾಪಸ್, ಅಲ್ಲಿ ಸೇರಿಸ್ಕೊಳಕ್ಕಿಲ್ಲ ಅಂತೆ. And yeah, waiting for it to go. ಬಾಯ್ಲಿ ಪಾಪ. ಹಾಯ್, ಬಾಯ್. She is free now. She just went out. ಏನೋ ನಿಮ್ಮಿಬ್ರಾಳ್ದು ಲುಕ್ ಎಟ್ ದಿಸ್. ಇವಾಗ ಸುಖದ ನಿದ್ದೆ ಹುಡ್ದು, ಇವು ಒಂದು ಸ್ಮೈಲ್ ಬೇರೆ ಮಾಡ್ತಾವ್ರೆ. ಚಂದ ಆಟಾಡೋದು, ಸುತ್ತ ಮಲ್ಗೋದು. ಚಳಿ ಆಗ್ಬಿಡ್ತು, ಅದಕ್ಕೆ ಈ ಕಡೆ ತಿರ್ಕೊಬಿಟ್ಟಿದ್ದಾರೆ. ರೇಟಿಂಗ ಇವತ್ತು ನಮ್ಮಲ್ಲಿ ಖೀರು. ಏನಮ್ಮಿ ಪೋರ್ಕ್ ಮಸಾಲ ಮಾಡೋದು ಹೆಂಗೆ ನೋಡೋದು ತೋರಿಸಿದ್ರೆ ಊಟ. ಯಾಕೆ ಮುಗ್ದೋಯ್ತಾ ಪೋರ್ಕ್ ಮಸಾಲ? ಮಾಡ್ಕೊಳ್ಳೋಣ ಮನೇಲಿ. ಓಕೆ, ನೋಡ್ತೀನಿ. ಅದೇ ಎಲ್ಲ ಸ್ಪೈಸಸ್ ಹಾಕ್ಬೇಕಷ್ಟೇ, ಅದೇ ಪೋರ್ಕ್ ಮಸಾಲ. ಖೀರ್ಗೆ ಮಿಲ್ಕ್ ಮೇಡ್ ಹಾಕ್ಬೇಕೀಗ, ಮಮ್ಮಿ ಹಾಕ್ತಾರೆ. ಅದು ಮಾರ್ನಿಂಗ್ ಒಂದು 8 to 9:30 ಗಂಟ ಮಹಾಭಾರತ ಬರ್ತಾರೆ, ಆ್ಯಂಡ್ ಸೇಮ್ ಟೈಮ್ ಈವನ್ ನೈಟ್ ಆಲ್ಸೋ 8 to 9:30 ಗಂಟ ಮಹಾಭಾರತ ಬರ್ತಾರೆ, ಆ್ಯಂಡ್ ಐ ಆಮ್ ಗೋಯಿಂಗ್ ಟು ವಾಚ್ ದಟ್. ಸೊ ಲೆಟ್ಸ್ ಗೋ. Hope you are enjoying the vlog. If you are enjoying the vlog, click on that like button, and I'll see you in the next vlog. Till then, take care. Bye bye.